हाँ, सभी को अपराह्न का प्रणाम। गुड आफ्टरनून एवरीवन। प्रिय छात्रों, सब आप सब कैसे हैं? कैसे हैं? सब अच्छे हैं ना? हाँ, पिछले कक्षा में स्वामी विवेकानंद जी के बारे में बहुत से उनका बचपन, उनकी रुचियाँ, उनके माँ बाप का नाम, उनकी पढ़ाई और पढ़ाई लिखाई, उनके देशभक्त और देश प्रेम, उनकी यात्राएं के बारे में सब कुछ मजीद मालूम प्राप्त किए थे। अब देखो छात्रों, अब अगली कविता है अपने पाठ्य पुस्तक खोलिए, पुष्ट अंक 27 है ना, पेज नंबर 27 ऊपर का टेक्स्ट बुक। हाँ, यहाँ पर एक कविता है, देखिए। अनुशासन ही शासन है। इस कविता के लिखने वाले कवि का नाम डॉक्टर रमेश मिलन। सबसे पहले पद या गद्य पाठ या कविता कोई भी हो, लिखने वाले कवि का परिचय जानना बहुत जरूरी है, इसलिए कवि परिचय देखेंगे। देखो छात्रों, सबसे पहले इस अनुशासन ही शासन है इस कविता के कविता को लिखने वाले कवि का नाम डॉक्टर रमेश मिलन। इन्होंने हिंदी के प्रसिद्ध बाल साहित्यकार हैं। डॉक्टर रमेश मिलन हिंदी के प्रसिद्ध बाल साहित्यकार हैं। उनका जन्म 7 जुलाई 1946 को ग्राम मानचर, जिला बुलंदशहर उत्तर प्रदेश में हुआ। इनका जन्म 7 जुलाई 1946 में ग्राम मानचड़ जिला बुलंदशहर यूपी में हुआ। उन्होंने हिंदी एवं राजनीति शास्त्र भी शास्त्र में उन्होंने हिंदी एमए और राजनीति शास्त्र पॉलिटिकल साइंस में एमए किए हैं। उनकी हास्य व्यंग नाटक बाल बात इतनी सी है, उन्होंने एक हास्य व्यंग नाटक लिखे थे। उसका नाम, इस नाटक का नाम बात इतनी सी है। वो बहुत हास्य प्रधान नाटक है। वो दूरदर्शन में यानी टीवी में धारावाहिक के रूप में प्रसारण हुआ है। उनका कविता संग्रह सोने की मछली कविता संग्रह को NCERT यानी नेशनल काउंसिल फॉर एजुकेशन एंड रिसर्च एंड ट्रेनिंग द्वारा पुरस्कृत किया। उनको यहाँ पर इनाम दिया NCERT वाले। इनको सोने की मछली इस कविता संग्रह को इनको बहुत नोबेल प्राइज मिला है। इनको एक इनाम मिला है। प्रमुख रचनाएं हैं मेहनत की महक, फिर कते पंख, ये सब कहानियां हैं, उनके कहानियां हैं। परस गीत विज्ञान के ज्ञान, एक चमन के फूल उनके उपन्यास हैं, इनके गीत हैं आदि। प्रस्तुत कविता उनके कविता संग्रह कोकिल कंठ सलोनी गीत से दी गई है। इस कविता संग्रह को कोकिल कंठ सलोनी गीत से ली गई है। अब इस कविता का आशय देखिए क्या है। आशय, लाल हरी पीली बत्ती ये ट्रैफिक के संकेत हैं। यानी हम सभी रास्ते पर जाते हैं ना, वहां पर ट्रैफिक सिग्नल रहते हैं ना, लाल हरी पीली बत्ती यानी रेड ग्रीन येलो लाइट्स कांतावल आदि के लाल हरी पीली बत्ती ये ट्रैफिक के संकेत हैं। ये ट्रैफिक सिग्नल्स हैं। ट्रैफिक सिग्नल यावो केंपुदो हसिरु मत्तु ಹಳದಿಯ ಕಲರ್ ಇದ ಟ್ರಾಫಿಕ್ ಲೈಟ್ಸ್ ಇದಾವಲ್ಲ ಅದು ಟ್ರಾಫಿಕ್ ಸಿಗ್ನಲ್. ಲಾಲ್ ಹರಿ ಪೀಲಿ ಪೀಲಿ ಬತ್ತಿ ಯೇ ಟ್ರಾಫಿಕ್ ಕೆ ಸಂಕೇತ್. ಚಲೋ ಹರಿ ಪರ್ ರುಕೋ, ಲಾಲ್ ಪರ್ ಪೀಲಿ ಚಲೋ ಹರಿ ಪರ್ ಗ್ರೀನ್ ಸಿಗ್ನಲ್ ಬಂದ್ರೆ ಓಡಾಡಬೇಕು ಹೋಗ್ಬೇಕು ಅಂತ. ರುಕೋ ಲಾಲ್ ಪರ್, ರೆಡ್ ಸಿಗ್ನಲ್ ಬಂದ್ರೆ ಅಲ್ಲೇ ಸ್ಟಾಪ್ ಮಾಡಬೇಕು, ಅಲ್ಲೇ ನಿಂತ್ಕೋಬೇಕು. ಪೀಲಿ ಕರೆ ಸಂಕೇತ್ ಸಡಕ್, ಪೀರಿ ಯಾನೆ ಯೆಲ್ಲೋ ಕಲರ್ ಬಂದ್ರೆ ಅಲ್ಲಿ ಫುಟ್ಪಾತ್ ಮೇಲೆ ನಡೆಯಿರಿ ಅಂತ ಹೇಳಿ ಅದು ಮೂರು ಸಂಕೇತವಾಗಿವೆ.
ಯಾವುದು ರೆಡ್ ಗ್ರೀನು ಎಲ್ಲೋ ಬಟನ್ಸ್ ಇದಾವಲ್ಲ ಅದು ಸಂಕೇತ ಅದು ಸಿಗ್ನಲ್ಸ್ ಅದು ನೋಡಿಕೊಂಡು ನಾವು ರೋಡಲ್ಲಿ ಓಡಾಡಬೇಕಾದ್ರೆ ಅದರ ಬಗ್ಗೆ ನಮಗೆ ಚೆನ್ನಾಗಿ ಅರಿವು ಇರಬೇಕು ಸಡಕ್ ಪಾರ್ ಕರ್ನೆ ಜೀಬ್ರಾ ಕ್ರಾಸಿಂಗ್ ಪರ್ ಇಸ್ ಪಥ್ ಕೆ ದ್ವಾರಾ ವಿದ್ಯಾರ್ಥಿಯೋ ಕೋ ಸಡಕ್ ಪಾರ್ ಕರ್ತೆ ಸಮಯ ಧ್ಯಾನ್ ರಖನೆ ಕಿ ಬಾತೆ ಸಿಖಾಯಿ ಜಾ ಸಕ್ತಿ ಹೈ ಹಾ ಜೀಬ್ರಾ ಪಟ್ಟೆ ಇದೆಯಲ್ಲ ಜೀಬ್ರಾ ಪಟ್ಟೆ ಅಂತ ಹೇಳಿ ಅದು ಬ್ಲಾಕ್ ಅಂಡ್ ವೈಟ್ ಪಟ್ಟೆ ಇದಾವಲ್ಲ ಅದು ಜೀಬ್ರಾ ಪಟ್ಟೆ ಅಂತ ಹೇಳ್ತೀವಿ ಜೀಬ್ರಾ ಕ್ರಾಸಿಂಗ್ ಅಂತ ಹೇಳ್ತೇವೆ ಅದನ್ನ ನೋಡಿದ್ರೆ ಕ್ರಾಸ್ ಮಾಡೋದು ರೋಡ್ ಕ್ರಾಸ್ ಮಾಡೋದು ಜೀಬ್ರಾ ಪಟ್ಟೆ ಹತ್ರ ಹೋಗಿ ರೋಡ್ ಕ್ರಾಸ್ ಮಾಡಬೇಕು ಈ ತರ ನಾವು ವಿದ್ಯಾರ್ಥಿಗಳಿಗೆ ನಾವು ಕಲಿಸ್ಬೇಕು ದಾರಿಯಲ್ಲಿ ಹೋಗೋದು ಹೇಗೆ ಬರೋದು ಹೇಗೆ ಯಾವ್ಯಾವ ಬಟನ್ಸ್ ಯಾವ ಕಲರ್ ಸಿಗ್ನಲ್ ಬಟನ್ಸ್ ಇರ್ತವೆ ಯಾವ್ಯಾವ ಕಲರ್ ಸ್ಲೈಡ್ ಬರ್ತವೆ ಆ ತರ ನಾವು ಪಾಲಿಸ್ಬೇಕು ಸಿಗ್ನಲ್ ಬಗ್ಗೆ ನಾವು ಎಚ್ಚರ ವಹಿಸ್ಬೇಕು ಅದು ನೋಡ್ಬೇಕು ನಾವು ಟ್ರಾಫಿಕ್ ಸಿಗ್ನಲ್ ಅನ್ನ ಅಂತ ಹೇಳಿ ಹೇಳ್ತಾ ಇದ್ದೇನೆ चलती बस में चढ़ो नहीं तुम और कभी मत कूदो चलती बस में चढ़ो नहीं तुम और कभी मत कूदो कभी सड़क पर जाकर बच्चों नहीं खेलने लगना कभी सड़क पर जाकर बच्चों नहीं खेलने लगना साइकिल पर हो या हो पैदल कभी ना बेड़बा चलना साइकिल पर हो या हो पैदल कभी ना बेड़बा चलना ना जाने क्यों ना जाने क्यों हेलमेट बिन ना जाने क्यों हेलमेट बिन समझादार ये चलते ना जाने क्यों हेलमेट बिन समझादार ये चलते सिर तो आखिर अपना ही है इतना नहीं समझते सिर तो आखिर अपना ही है इतना नहीं समझते घर पर जोहते बाट न दो उनको गम ही सौगात घर पर जो हते बाट न दो उनको गम ही सौगत दुर्घटना हो जाए सड़क पर कभी न आंख चुराओ दुर्घटना हो जाए सड़क पर कभी न आंख चुराओ करो मदद घायल की फौरन अस्पताल पहुंचाओ जीवन है अनमोल कोई ना होने पाए अनर्थ जगह जगह पर चौराहों पर जो संकेत दिया है उनका पालन करने वाले सबके प्रिय रहे हैं जियो और जीने दो का वे पाल रहे सिद्धांत। हाँ देखो अनुशासन ही शासन ये एक बहुत अच्छी सुंदर कविता है अनुशासन ही शासन अनुशासन अंदर रूल्स अंदर कानून अंत अनुशासन अंदर ರೂಲ್ಸ್ ಶಾಸನ ಅಂದ್ರೆ ಕಾನೂನು ಈ ರೂಲ್ಸ್ ಇರೋದೇ ಕಾನೂನು ಇದು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಹೇಳ್ತೇವಲ್ಲ ಈ ರೂಲ್ಸ್ ಇರೋದೇ ಒಂದು ಕಾನೂನು ಬಾಹಿರವಾಗಿ ನಾವು ನಮ್ಮ ರಸ್ತೆಯಲ್ಲಿ ನಡೆಯಕೂಡದು ನಡೆಯಬಾರದು ಚಲ್ತಿ ಬಸ್ ಮೇ ಚಡೋ ನಹಿ ತುಮ್ ಅವ್ರ ಕಭೀನ ಕೂದೋ ಹಾ ಹೋಗ್ತಾ ಇರುವ ಬಸ್ ಸ್ಪೀಡ್ ಹೋಗ್ತಾ ಇರುತ್ತೆ ಮೇಲಕ್ಕೆ ಹೋಗ್ತೇವೆ ಒಟ್ಟು ಹೋಗ್ತಾ ಇರುವ ಬಸ್ ಚಾಲನೆ ಇರುವಂತಹ ಬಸ್ಸಿನ ಮೇಲಿಂದ ಯಾವಾಗಲೂ ಕೆಳಗೆ ಇಳಿಬೇಡಿ ಮತ್ತೆ ಜಂಪ್ ಮಾಡಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾನೆ ಕಭಿ ಸಡಕ್ ಪರ್ ಜಾಕರ್ ಬಚ್ಚೋ ನಹಿ ಖೇಲ್ನೆ ಲಗಾನ ರಸ್ತೆಯ ಬದಿಯಲ್ಲಿ ಕೂತ್ಕೊಂಡು ಸಡಕ್ ಪರ್ ಅಂತ ಹೇಳಿ ಫುಟ್ಪಾತ್ ಮೇಲೆ ಅಲ್ಲಿ ಹೋಗಿ ಕೂತ್ಕೊಂಡು ಆಟ ಆಡಬೇಡಿ ಮಕ್ಕಳೇ ನೀವು ಆಟ ಆಡಲಿಕ್ಕೆ ಬೇರೆನೇ ಜಾಗ ಇದೆ ಅಲ್ಲಿ ರೋಡ್ ಮೇಲೆ ಆಗಲಿ ರೋಡ್ ಏನ ಪಕ್ಕ ಫುಟ್ಪಾತ್ ಪಲ ಆಗಲಿ ಆಟ ಆಡಬೇಡಿ ಮಕ್ಕಳೇ ಮತ್ತೆ ಹೋಗ್ತಾ ಇರುವ ನಡೆಯುವಂತಹ ಬಸ್ಸಿಂದ ಕೆಳಗೆ ಇಳಿಬೇಡಿ ಮತ್ತೆ ಹಾರಬೇಡಿ ಕೂದ್ಬೇಡಿ ಇದು ಧುಮುಗಬೇಡಿ ಅಂತ ಹೆಣ್ಣು ಹೇಳ್ತಾ ಇದ್ದಾರೆ ಸೈಕಲ್ ಪರ್ ಹೋ ಯಾ ಹೋ ಪೈದಲ್ ಕಭೀನ ಬೇಡಬೇ ಚಲ್ನಾ ಹಾ ಸೈಕಲ್ ಆಗ್ಲಿ ನಾನು ನೋಡಿ ಸೈಕಲ್ ಹೇಗ್ ಮಾಡ್ತೀನಿ ನಾನು ಕಣ್ಣು ಮುಚ್ಕೊಂಡು ಓಡಿಸ್ತೀನಿ ಈ ಕಡೆ ಕಾಲು ಇಟ್ಕೊಂಡು ಮೇಲೆ ಕಾಲು ಇಟ್ಕೊಂಡು ಓಡಿಸ್ತೀನಿ ಕೈ ಬಿಡ್ಕೊಂಡೆ ಓಡಿಸ್ತೀನಿ ಅಂತ ಹೇಳಿ ಸೈಕಲ್ ಆಗ್ಲಿ ಸ್ಕೂಟರ್ ಆಗ್ಲಿ ನಾನು ಹಿಂಗ್ ಓಡ್ತೀನಿ ನಾನು ಹಿಂಗ್ ನಡೀತೀನಿ ಅಂತ ಹೇಳಿ ಸ್ಟೈಲಿಂದನ ಆ ಕಡೆ ಈ ಕಡೆ ತಿರ್ಗಾ ಮುರ್ಗಾ ಹೆಂಗ್ ಬೇಕು ಹಂಗೆ
हंग हे अड्डा दडिया नड़ियादली सैकल मेल आगे काल नडली नड़ी रस्ते हेग बे नड़ीबे स्वल्प ध्यान ओडाड़ी स्वल्प एचरवाली नड़ीता रौड मेले अंत निम्बे ज्ञान इली अंत हेतर ना जाने क्यों हेलमेट बिना ना जाने क्यों हेलमेट बिना समझा दारे चलते सिर तो आखिर अपना ही है इतना नहीं समझते घर पर जोहते बाट न दो उनको गम की सौगात। हाँ नोड़ी रस्ते मेले रस्ते वेहिकल मेले हमारे हेलमेट हाको बेल्ट कार कूद्रे हेलमेट बेल्ट हाको बेल्ट कटको रस्ते गाड़ी कूद्रे मुदे कूद हिंदे कुत्को इबरू कूड़ा हेलमेट हाको अंत कडाय कानून पालस अडदिया हिरा अडदिया नड़ीती अडदिया सैकल ओडती स्कूटर ओडती स्पीड नावे रेस नावे फस्ट अंत हंग बे हे अड अडिया ओडाड़ती प्राण निम कई निम प्राण रक्षण मोस्कर इष्टे अनुशासन कानून रूल रेग्युलेशन ऐन के अंदर निम्ब जीव कम जीव रक्षण हेलमेट हेलमेट इलाद मच्चिक आकड़े हमी अल्दार पोलिस हिड़ीतार हिड़ीतार अंत भय भीत ओडाड़ो आम रक्षण मतलब को हेलमेट इलाद हे तले पेटिट अल स्पाट डेथ आगबिड्तीरा हेलमेट इद्रे स्वल्प उड्कोंतीरा अंत हेळि हेलमेट कड्डाय माडिदारे हेलमेट हाकोळ्ळोदु ओळेतन मनेयल्लि बच्चिट्टु हेलमेट अवरिगे होगि नीवु गाडियल्लि होगिद्देनप्प मनेयल्लि इरोरिगे अय्यो गाडियल्लि होगिद्देने हेंगो एनु एनु ಈಗಂತೂ ತುಂಬಾನೇ ಆಕ್ಸಿಡೆಂಟ್ ಆಗ್ತಿದ್ದಾವೆ ನಮ್ಮ ಮಗ ಹೋಗಿದ್ದಾನೆ ಗಾಡಿಯಲ್ಲಿ ನಮ್ಮ ಮಗಳು ಹೋಗಿದ್ದಾಳೆ ಸ್ಕೂಲಿಗೆ ಅವಳು ಹೆಂಗೋ ಕಾಲೇಜಿಗೆ ಹೋಗಿದ್ದಾಳೆ ಅವಳು ಹೆಂಗೋ ಏನೋ ಟ್ರಾಫಿಕ್ ಇದೆ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ ಅಯ್ಯೋ ಅಯ್ಯೋ ಮನೆಗೆ ಬರೋ ತನಕ ಕಳವಳ ಮನೆಯವರಿಗೆ ಅದು ಯಾಕೆ ಸೇಫ್ಟಿ ಆಗಿ ಹೋಗಿ ಎಲ್ಲ ಇದು ಐಡಿ ಕಾರ್ಡ್ ಇದು ಐಡಿ ಆಗಲಿ ಆಧಾರ್ ಆಗಲಿ ಇದು ಡ್ರೈವಿಂಗ್ ಲೈಸೆನ್ಸ್ ಆಗಲಿ ಮತ್ತೆ ಡಾಕ್ಯುಮೆಂಟ್ಸ್ ಗಾಡಿ ಡಾಕ್ಯುಮೆಂಟ್ಸ್ ಆಗಲಿ ಹೆಲ್ಮೆಟ್ ಆಗಲಿ ಎಲ್ಲನೂ ಇಟ್ಕೊಂಡು ಹೋಗಿ ಅದಕ್ಕೆ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿದ್ದಾರೆ ಟ್ರಾಫಿಕ್ನವರು ಅದನ್ನ ಪಾಲಿಸಿ ನೀವು ನಿಮ್ಮ ಪ್ರಾಣ ಉಳಿಸ್ಕೊಳ್ಳಕ್ಕೆ ತಾನೇ ಹೇಳ್ತಾ ಇರೋದು ಅವರು ನಮ್ಮ ಪ್ರಾಣ ನಮಗೆ ಮುಖ್ಯ ಅಲ್ವಾ ನಿಮ್ಮ ಪ್ರಾಣ ನೀವು ಉಳಿಸ್ಕೊಳ್ಳಕ್ಕೆ ಇದನ್ನೆಲ್ಲ ಅವ್ರಿಗೆ ಯಾಕೆ ಹೆದರ್ತೀರಾ ನೀವು ಕರೆಕ್ಟ್ ಆಗಿದ್ರೆ ಯಾರಿಗೆ ಏನು ಹೆದರೋ ಅವಶ್ಯಕತೆ ಇಲ್ಲ ಮನೆಯಲ್ಲಿ ಗೋಳಾಡೋ ಅವಶ್ಯಕತೆ ಇಲ್ಲ ಗಮ್ಕೆ ಸೌಗಂಧ ಈಗೆಲ್ಲ ನೀವು ಬಚ್ಚಿಕೊಂಡು ಆ ಕಡೆ ಕಡೆ ಇದು ಟ್ರಾಫಿಕ್ ಭಯದಿಂದ ನೀವು ಆ ಕಡೆ ಕಡೆ ಜಲ್ದಿ ಹೋಗೋದು ಇದು ಹೆಲ್ಮೆಟ್ ಇಲ್ಲದೆ ಹೋಗೋದು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಹೋಗೋದು ಹಾಗೆಲ್ಲ ಮಾಡಿದ್ರೆ ಮನೆಯಲ್ಲಿ ಹೇಳಿ ಬಂದಿದ್ದೀರಾ ನೀವು ವಾಪಸ್ ಬರಲ್ಲ ಅಂತ ಹೇಳಿ ಅವರು ಕಣ್ಣಿನಲ್ಲಿ ಕೈ ತೊಳಿಬೇಕಾ ಅವರು ದುಃಖಿತರಾಗಿರ್ಬೇಕಾ ನೀವು ಮರಣ ಹೊಂದಿದ್ರೆ ಅವ್ರು ತಾನೇ ಅನುಭವಿಸೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ ದುರ್ಘಟನಾ ಹೋ ಜಾಯೆ ಸಡಕ್ ಪರ್ ಕಭೀನ ಆಂಖೆ ಚುರಾನ ಹಾ ಅಕಸ್ಮಾತ್ ದಾರಿಯಲ್ಲಿ ಬರ್ಬೇಕಾದ್ರೆ ದುರ್ಘಟನೆ ಆಗಿ ಅಲ್ಲಿ ಆಕ್ಸಿಡೆಂಟ್ ಆಗಿದ್ರೆ ಓಡ್ ಬಂದ್ಬೇಡಿ ಅಯ್ಯೋ ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಹೋಗ್ಬೇಡಿ ಪೊಲೀಸ್ ಕೇಸ್ ಆಗುತ್ತೆ ಅಂತ ಹೆದರ್ಕೊಂಡು ಹೋಗ್ಬೇಡಿ ಪೊಲೀಸ್ ಕೇಸ್ ಆದ್ರೆ ಏನಂತೆ ಏನಂತೆ ಒಂದು ಪ್ರಾಣವನ್ನು ಲೆಕ್ಕಿಸದೆ ನೀವು ಓಡೋಗ್ತಿರಲ್ಲ ಓಡ್ಬೇಡಿ ಒಂದು ದುರ್ಘಟನಾ ಅಥವಾ ಆಕ್ಸಿಡೆಂಟ್ ಆದ್ರೆ ರಸ್ತೆಯಲ್ಲಿ ಅಲ್ಲಿ ನಿಂತ್ಕೊಂಡು ನೋಡಿ ಯಾರಿಗೆ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅವರಿಗೆ ಸೇರಿಸಿ ಅವರಿಗೆ ಪ್ರಾಣವನ್ನು ಉಳಿಸಿದ್ರೆ ನಿಮಗೆ ಪುಣ್ಯ ಬರುತ್ತಲ್ವಾ ಅವ್ರ ಮನೆಯವರಿಗೆ ಅವ್ರ ಮನೆಯವರಿಗೆ ಎಲ್ಲ ಅವ್ರ ಮನೆಯಲ್ಲಿರೋರೆಲ್ಲರೂ ನಿಮಗೆ ಬೈತಾರ ಇಲ್ಲ ನಿಮಗೆ ಹೊಗಳ್ತಾರೆ ನಿಮಗೆ ಆಶೀರ್ವಾದ ಮಾಡ್ತಾರೆ ಅಯ್ಯೋ ನಮ್ಮ ಪುಣ್ಯಾತ್ಮ ನಮ್ಮ ಮನೆಯವರಿಗೆ ನಮ್ಮ ಮನೆಯೊಳಗೆ ನೋಡಿ ಪಾಪ ಹಾಸ್ಪಿಟ್ಲಿಗೆ ಸೇರಿಸಿದರೆ ಅವರು ಎಷ್ಟು ಋಣ ಎಷ್ಟು ಋಣ ನಮ್ಮ ಮೇಲೆ ಇದೆ ಎಷ್ಟು ಮಾಡಿದ್ರು ಕಡಿಮೆನೇ ಅವರಿಗೆ ಅಂತ ಹೇಳಿ ನಿಮಗೆ ಹೊಗಳ್ತಾರೆ ನಿಮಗೆ ಇದು ಮಾಡ್ತಾರೆ ಅದು ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಂಡತಿ ಮಕ್ಕಳಿಗೆ ಕಾಪಾಡಲ್ವಾ ಅಂತ ಹೇಳಿ ಹೇಳ್ತಾ ಇದ್ದಾನೆ ನೀವು ಯಾವತ್ತಾದರೂ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸೈಕಲ್ ಅಥವಾ ಸ್ಕೂಟರ್ ಆಗಲಿ ಕಾರ್ ಲಾರಿ ಯಾವುದೇ ಆಗಲಿ ಅವರಿಗೆ ನೋಡಿ ಬರಬೇಡಿ ಪಾಪ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಾಣ ಉಳಿಯುತ್ತೆ ಅವರಿಗೆ ನೀರು ಬೇಕಾಗುತ್ತೆ ಸ್ವಲ್ಪ ಹಾಸ್ಪಿಟ್ಲಿಗೆ ತಗೊಂಡು ಹೋದರೆ ಬದುಕ್ತಾರೆ ಅನ್ನೋ ಭರವಸೆ ಇರುತ್ತೆ ಅವರಿಗೆ ಅವರು ಇದು ಅವರಿಗೆ ನೋಡಿ ಇನ್ನೊಬ್ಬರಿಗೆ ಸಹಾಯ ಮಾಡಿ ಕರೋ ಮದದ್ ಘಾಯಲ್ ಕಿ ಫೌರನ್ ಆಸ್ಪತಾಲ್ ಪಹುಂಚಾವೋ ಪೆಟ್ಟು ಬಿದ್ದರೆ ಅವರಿಗೆ ಕರ್ಕೊಂಡು ಬೇಗನೆ ಹಾಸ್ಪಿಟ್ಲಿಗೆ ಸೇರಿಸಿ ಪುಣ್ಯ ಕಟ್ಕೊಡಿ ಆಕ್ಸಿಡೆಂಟ್ ಆಗಿದೆ ಅಂತ ನೋಡಿ ಓಡಬೇಡಿ ಅಂತ ಹೇಳ್ತಾ ಇದ್ದಾರೆ ಜೀವನ್ ಹೈ ಅನ್ಮೋಲ್ ಹೋಯಿನ ಹೋನೆ ಪಾಯ ಅನರ್ಥ
ನಮ್ಮ ಜೀವನ ತುಂಬಾ ಅಮೂಲ್ಯವಾದದ್ದು ಅದನ್ನ ಹಾಳು ಮಾಡ್ಕೋಬೇಡಿ ನಮ್ಮ ಜೀವನ ನಾವು ರಕ್ಷಣೆ ಮಾಡ್ಕೊಳ್ಳೋಣ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ನಾವು ಪಾಲನೆ ಮಾಡೋಣ ನಮಗೋಸ್ಕರ ಕಾನೂನು ಆಗಲಿ ರೂಲ್ಸ್ ಆಗಲಿ ಅವರು ಕಡೆಯ ಮಾಡಿರೋದು ಅದನ್ನ ಪಾಲಿಸೋಣ ನಾವು ನಮ್ಮ ಪ್ರಾಣಕ್ಕೆ ರಕ್ಷಣೆ ಮಾಡ್ತಾ ಇದ್ದಾರೆ ಅಲ್ವಾ ನಮ್ಮ ಪ್ರಾಣಕ್ಕೆ ರಕ್ಷಣೆ ಅವ್ರು ಮಾಡಲ್ಲ ನಾವು ಮಾಡ್ಕೊಳ್ಳೋಣ ಎಲ್ಲ ರೂಲ್ಸ್ ಅನ್ನ ಪಾಲನೆ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ ಜಗ ಜಗ ಪರ್ ಚೌರಾವ ಪರ್ ಜೋ ಸಂಕೇತ ದಿಯಾ ಹೈ ಉನ್ಕಾ ಪಾಲನ್ ಕರ್ನೆ ವಾಲೆ ಸಬ್ಕೆ ಪ್ರಿಯ ರಹೆ ಹೈ ಜಿಯೋ ಔರ್ ಜೀನೆ ದೋಕಾ ವೇ ಪಾಲ್ ರಹೆ ಸಿದ್ಧಾಂತ ನೋಡಿ ಜಗ ಜಗ ಪರ್ ಚೌರಾವೋ ಅಂದ್ರೆ ಸರ್ಕಲ್ ಚೌರಾವೋ ಅಂದ್ರೆ ನಾಲ್ಕು ದಿಕ್ಕುಗಳ ಸರ್ಕಲ್ ನಾಲ್ಕು ರಸ್ತೆ ಉಳ್ಳ ಸರ್ಕಲ್ಗೆ ಚೌರಾಹೋ ಅಂತ ಹೇಳಿ ಚೌ ಅಂದ್ರೆ ಚಾರು ರಾಹ ಅಂದ್ರೆ ರಸ್ತೆ ಚೌರಾಹೋ ಅಂದ್ರೆ ನಾಲ್ಕು ರಸ್ತೆಗಳ ಒಂದು ಸರ್ಕಲ್ ಅಂತ ಹೇಳಿ ಸರ್ಕಲ್ ಸರ್ಕಲ್ಗೂ ಆ ಸಿಗ್ನಲ್ ಇದೆ ಟ್ರಾಫಿಕ್ ಸಿಗ್ನಲ್ ಇದೆ ಅದನ್ನ ನೋಡಿ ನೀವು ಪಾಲಿಸಿದ್ರೆ ನಿಮ್ಮ ಜೀವನ ಉಳಿಯುತ್ತೆ ಬೇರೆಯವರ ಜೀವನ ಉಳಿಸೋ ಪುಣ್ಯ ಬರುತ್ತೆ ನಿಮಗೆ ಅಂತ ಹೇಳಿ ಹೇಳ್ತಾನೆ ಜಗೇ ಜಗ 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 ಪರ್ ಚೌರಾಹೋ ಪರ್ ಜೋ ಸಂಕೇತ ದಿಯಾ ಹೈ ದಿಯಾ ಹೈ ಉನ್ಕಾ ಪಾಲನ್ ಕರ್ನೆ ವಾಲೆ ಸಬ್ಕೆ ಪ್ರಿಯ ರಹೆ ಹೈ ಜಿಯೋ ಔರ್ ಜೀನೆ ದೋ ಕಾ ವೇ ಪಾಲ್ ರಹೆ ಸಿದ್ಧಾಂತ ಅಂದ್ರೆ ಅದೇ ಸರ್ಕಲ್ ನಲ್ಲಿ ಒಂದೊಂದು ಸರ್ಕಲ್ ಎಲ್ಲ ಸರ್ಕಲ್ಗಳಲ್ಲಿ ಟ್ರಾಫಿಕ್ ಸಿಗ್ನಲ್ ಇದ್ದೇ ಇರುತ್ತೆ ಅದನ್ನು ನೋಡಿ ನೀವು ಅದು ಅನುಶಾಸನ ಪಾಲನೆ ಮಾಡಿ ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಪಾಲನೆ ಮಾಡಿ ಕಾನೂನು ಬಾಹಿರವಾಗಿ ನೀವು ನಡ್ಕೋಬೇಡಿ ಕಾನೂನಿಗೆ ಬದ್ಧರಾಗಿ ಕಾನೂನನ್ನು ಪಾಲನೆ ಮಾಡಿ ಆಗ ನೀವು ಉಳಿತೀರಾ ಬೇರೆಯವ್ರಿಗೂ ಬೇರೆಯವ್ರ ಪ್ರಾಣನು ಕೂಡ ಉಳಿಯಕ್ ಸಾಧ್ಯ ಆಗುತ್ತೆ ಯಾವತ್ತೂ ಅರ್ಜೆಂಟ್ ಮಾಡಬೇಡಿ ವೆಹಿಕಲ್ ನಿಧಾನವಾಗ್ಲೇ ಹೋಗ್ಲಿ ಏನು ಅರ್ಜೆಂಟ್ ಇಲ್ಲ ಅರ್ಜೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಸಾಯದ್ ಬೇಕಾ ಮೇಲೆ ಹೋಗಕ್ ಅಷ್ಟೇ ಯಾಕೆ ಅರ್ಜೆಂಟ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾನೆ ನಿಧಾನವಾಗಿ ಹೋಗಿ ಆ ಕಡೆ ಕಡೆ ನೋಡ್ಕೊಂಡು ಹೋಗಿ ಸಿಗ್ನಲ್ ಟ್ರಾಫಿಕ್ ಸಿಗ್ನಲ್ ನೋಡ್ಕೊಂಡು ಹೋಗಿ ಟ್ರಾಫಿಕ್ ಸಿಗ್ನಲ್ ಪಾರ್ ಮಾಡ್ಕೊಂಡು ಹೋಗಿ ಅಲ್ಲಿರುವಂತಹ ಎಲ್ಲ ಸೂಚನೆ ಅನುಸಾರವಾಗಿ ನೀವು ರೋಡ್ ಮೇಲೆ ನಡೀರಿ ಚೆನ್ನಾಗಿರಿ ನೀವು ಯಾರಿಗೂ ಹೆದರಬೇಕಾಗಿಲ್ಲ ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅವ್ರಿವ್ರಿಗೆ ಯಾಕೆ ಹೆದರ್ತೀರಾ ನಿಮ್ಮ ಕೈಯಲ್ಲಿದೆ ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ ಅಂದಾಗೆ ನೀವು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಸೈಕಲಲ್ಲಿ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಆ ಕಡೆ ಕಡೆ ಹೋಗೋದು ಈ ಕಡೆ ಆ ಕಡೆ ನೋಡ್ಕೊಂಡು ಹೋಗೋದು ಆ ಕಡೆ ಈ ಕಡೆ ಅಡ್ಡ ರೆಡಿಯಾಗಿ ಓಡಾಡೋದು ಸ್ವಚ್ಛೆಯಾಗಿ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆ ಬಸ್ ಬರ್ತಾ ಇದ್ದಾವೆ ಹಾರನ್ ಮಾಡಿದ್ರು ಕೂಡ ಹೋಗಲ್ಲ ಸ್ಕೂಟರ್ ಬಂದು ಗುದ್ದಿದ್ರು ಕೂಡ ಹೋಗಲ್ಲ ಆ ಕಡೆ ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಂಡು ಬಿಡ್ತಾರೆ ಕೆಲವರು ದಾರಿಯಲ್ಲಿ ಹಾಗೆಲ್ಲ ಮಾಡಬೇಡಿ ರಸ್ತೆಯಲ್ಲಿ ಮಾತಾಡ್ಕೊಳ್ಳೋ ಅಂತ ಏನಿದೆ ಅಲ್ಲಿ ಹೋಗಿ ಮರದ ಕೆಳಗೆ ಕೂತ್ಕೊಂಡು ಮಾತಾಡಿ ವೆಹಿಕಲ್ಸ್ಗೆ ಯಾಕೆ ತೊಂದರೆ ಕೊಡ್ತೀರಾ ರೋಡಲ್ಲಿ ನಿಂತ್ಕೊಂಡು ಹಾರನ್ ಮಾಡಿದ್ರು ಹೋಗಲ್ಲ ಬಸ್ ಬಂದು ಗುದ್ದಿದ್ರು ಕೂಡ ಒಬ್ರಿಗೆ ಎಚ್ಚವಾಗಿಲ್ಲ ಅಷ್ಟು ಮಾತಲ್ಲಿ ಮಗ್ನರಾಗಿರ್ತಾರೆ ಆ ತರ ಎಲ್ಲ ಮಾಡಬೇಡಿ ನೀವು ನಡೀಬೇಕಾದ್ರೆ ಅಥವಾ ಸೈಕಲ್ ಸ್ಕೂಟರ್ ಮೇಲೆ ಹೋಗ್ಬೇಕಾದ್ರೆ ಸಾವಧಾನವಾಗಿ ಹೋಗಿ ಸಾವಧಾನ ಬರ್ತೋ ಸ್ವಲ್ಪ ಜಾಗೃತಿಯಾಗಿ ಹೋಗಿ ನೀವು ಅಡ್ಡದಡಿಯಾಗಿ ಓಡಾಡಬೇಡಿ ನಾವು ಹೋಗ್ತಾ ಇದ್ದೀವಿ ರಸ್ತೆಯಲ್ಲಿ ಅಂತ ಹೇಳಿ ನಿಮ್ಗೆ ಅರಿವಿರಲಿ ಮನೆಯಲ್ಲಿ ಮಾಡೋ ಅಂತಹ ಚೇಷ್ಟೆ ಆಗಲಿ ರೋಡಲ್ಲಿ ಮಾಡಬೇಡಿ ಮತ್ತೆ ಓಡಾಡುವಂತಹ ಬಸ್ಸಲ್ಲಿ ಚಾಲನೆಯಲ್ಲಿ ಇರುವಂತಹ ಬಸ್ಸಲ್ಲಿ ಇಳಿಬೇಡಿ ಸ್ವಲ್ಪ ಫುಲ್ ನಿಂತಿದ ಮೇಲೇನೆ ಇಳಿರಿ ಅದರಿಂದ ಜಂಪ್ ಹೊಡಿಬೇಡಿ ಕಾಲು ಮುರಿದೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾನೆ ಮತ್ತೆ ನಾ ಜಾನೆ ಕ್ಯೂ ಹೆಲ್ಮೆಟ್ ಇಲ್ಲ ಮತ್ತೆ ಲೈಟ್ ಇಲ್ಲ ಬ್ರೇಕ್ ಇಲ್ಲ ಬೆಲ್ಟ್ ಇಲ್ಲ ಅಂತ ಹೇಳಿ ಇದು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ ಮತ್ತೆ ಅದೇನು ಡಾಕ್ಯುಮೆಂಟ್ಸ್ ಇಲ್ಲ ಹೆಲ್ಮೆಟ್ ಇಲ್ಲ ಅಂತ ಹೇಳಿ ನೀವು ಬಚ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ಅವರಿಗೆ ಪಾರ್ ಮಾಡಿಕೊಂಡು ಸ್ಪೀಡ್ ಹೋಗೋದು ಹಾಗೆಲ್ಲ ಚೇಷ್ಟೆ ಮಾಡಬೇಡಿ ಎಲ್ಲನೂ ಇಟ್ಕೊಳ್ಳಿ ನಿಮ್ಮ ಕಾನೂನು ನಿಮಗೋಸ್ಕರ ಮಾಡಿರೋದು ನಿಮ್ಮ ಪ್ರಾಣದ ರಕ್ಷಣೆಗೋಸ್ಕರ ಕಾನೂನು ಮಾಡಿರೋದು ಅದನ್ನ ಸರಿಯಾಗಿ ಪಾಲಿಸಿ ಜೀವ ಉಳಿಸಿ ನೀವು ಜೀವ ಉಳಿಸ್ಕೊಳ್ಳಿ ಬೇರೆಯವರ ಜೀವ ಕೂಡ ಉಳಿಸಿ ಅಂತ ಹೇಳ್ತಾ ಇದ್ದಾರೆ ಈಗ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಅಕಸ್ಮಾತ್ ಯಾರಾದರೂ ಆಕ್ಸಿಡೆಂಟ್ ಆಗಿದ್ರೆ ಅವರಿಗೆ ತಡೆದು ನೋಡಿ ಅಯ್ಯೋ ಆಕ್ಸಿಡೆಂಟ್ ಆಗತ್ತೆ ಯಾರೋ ಯಾರಿಗೋ ಆಕ್ಸಿಡೆಂಟ್ ಆಗುತ್ತೆ ಗಾಡಿ ಗುತ್ತಂತೆ ಆ ಲಾರಿ ಹೊಡಿತಂತೆ ಬಸ್ ಹೊಡಿತಂತೆ ಅಂತ ಹೇಳಿ ಹೋಗಬೇಡಿ ಮುಂದಕ್ಕೆ ಅಲ್ಲಿ ಇಳಿದು ಸ್ವಲ್ಪ ಹೊತ್ತು ನೋಡಿ ಅವರಿಗೆ ಹಾಸ್ಪಿಟ್ಲಿಗೆ ಸಾಕ್ಸಲ್ಲ ಅದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವ್ರ ಪ್ರಾಣವನ್ನು ಉಳಿಸಿ ನೀರು ಗೀರಬೇಕಾದ್ರೆ ನೀರು ಕೊಟ್ಟು ಪ್ರಾಣ ಉಳಿಸಿ ಅವ್ರ ಪುಣ್ಯ ನಿಮ್ಗೆ ಬರುತ್ತಲ್ವಾ ಏ ನಮ್ಗೆ ನಾವು ಅದಕ್ಕೆ ನಮಗೆ ಅದಕ್ಕೆ ಸಂಬಂಧ ಇಲ್ಲ ಯಾವ ಪೊಲೀಸ್ ಕೇಸ್ ಆಗೋತಿ ಅಲ್ಲಿ ಹೋಗ್ಬೇಡ ಮುಡ್ಬೇಡ ಅಲ್ಲಿ ಹೋಗ್ಬೇಡ ನೋಡು ನಿನ್ಗೆನೆ ಕರೀತಾರಾಗ್ಲಲ್ಲ ಆ ಕರೆದ್ರೆ ಏನಾಯ್ತು ನಿಮ್ಮ ಪ್ರಪಂಚ ಮುಳುಗುತ್ತಾ ಹೋಗಿ ಒಂದು ಎರಡು ಮಾತು ಹೇಳ್ಬಾರಕ್ಕೆ ಏನಾಗುತ್ತೆ ಒಂದು ಪ್ರಾಣ ನಮ್ಮಿಂದ ಉಳಿಯುತ್ತಾ ಅದು ಸಮಾಧಾನ ನಮ್ಗೆ ಆಗುತ್ತಾ
ಅವ್ರ ಪುಣ್ಯ ಮಾಡೋದು ಅವನ ಪುಣ್ಯದ ಕೆಲಸ ಆದಂಗ ಆಗಲ್ವಾ ಅವ್ರು ನಮಗೆ ಏನು ಬೈತಾರಾ ಬೈತಾರಾ ಅವರು ನಿಮಗೆ ಆಶೀರ್ವಾದ ಮಾಡ್ತಾರಾ ಅಯ್ಯೋ ಅಯ್ಯೋ ದೇವರು ನಿಮಗೆ ತಣ್ಣಗಿರಲಪ್ಪ ನಿನ್ನ ಹೆಂಡತಿ ಮಕ್ಕಳಿಗೆ ತಣ್ಣಗಾಗಿರಲಿ ನಿನ್ನ ಹೊಟ್ಟೆ ತಣ್ಣಗಿರಲಿ ನಿನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ ಅಂತ ಹೇಳಿ ನಮಗೆ ಆಶೀರ್ವಾದ ಮಾಡ್ತಾರೆ ಅವರು ಅವರು ಒಂದು ಮಾತಿಗೋಸ್ಕರ ನಾವು ಮಾಡಲೇಬೇಕು ನಮಗೆ ಪುಣ್ಯ ಬರುತ್ತೆ ನಮ್ಮ ನಮ್ಮ ಮನೆಯವ್ರಿಗೂ ಪುಣ್ಯ ಬರುತ್ತೆ ನಾವು ಮಾಡುವಂತಹ ಒಳ್ಳೆ ಕೆಲಸಗಳಲ್ಲಿ ನಮ್ಮ ಮನೆಯವ್ರಿಗೂ ಪಾಲುಂಟು ನಾವು ಮಾಡುವಂತಹ ಕೆಟ್ಟ ಕೆಲಸಗಳಲ್ಲೂ ಕೂಡ ನಮ್ಮ ಮನೆಯವ್ರಿಗೂ ಪಾಲುಂಟು ಅಂದರೆ ನಾವು ಕೆಟ್ಟದನ್ನು ಮಾಡಿದರೆ ದೇವರು ನಮ್ಮ ಮನೆಯವ್ರಿಗೆ ನಮಗೆ ಕೆಟ್ಟದನ್ನು ಮಾಡ್ತಾನೆ ನಾವು ಒಳ್ಳೆ ಕೆಲಸವನ್ನು ಮಾಡಿದರೆ ದೇವರು ನಮ್ಮ ಮನೆಯವ್ರಿಗೂ ಕಾಯ್ತಾನೆ ನಮಗೂ ಕಾಯ್ತು ನಮಗೂ ಕಾದು ಒಳ್ಳೆ ಕೆಲಸವನ್ನೇ ಮಾಡ್ತಾನೆ ಅಲ್ವಾ ಅದಕ್ಕೆ ಯಾವಾಗಲೂ ನಾವು ಕೆಟ್ಟದನ್ನು ನೋಡಬಾರ್ದು ಕೆಟ್ಟದನ್ನು ಹೇಳಬಾರ್ದು ಕೆಟ್ಟದನ್ನು ಕೇಳಬಾರ್ದು ಅಂತ ಮೂರು ಗಾಂಧೀಜಿಯವರ ಮೂರು ಕೋತಿಯ ಥರ ನಾವು ಇರಬೇಕು ನಾವು ನೋಡಬೇಕು ಕೇಳಬೇಕು ಆದರೆ ಮಾತಾಡಬಾರ್ದು ಕಿವಿಯನ್ನು ತೆರೆದಿರಬೇಕು ಕಣ್ಣನ್ನು ತೆರೆದಿರಬೇಕು ಬಾಯಿಯನ್ನು ಮುಚ್ಚಿರಬೇಕು ನಾವು ಈ ಜಗತ್ತಲ್ಲಿ ಬಾಳ್ಬೇಕಂದ್ರೆ ಬಾಯಿ ಮುಚ್ಚಿಕೊಂಡು ಕಿವಿ ಮತ್ತು ಕಣ್ಣು ತೆರೆದಿಟ್ಟು ನೋಡಬೇಕು ಕೇಳಬೇಕು ಅಷ್ಟೇ ಹೊರತು ನೀನು ಮಾಡ್ತಾರೋದು ತಪ್ಪು ಅಂದರೆ ನಿನಗೆ ಬಂತದು ನೀನು ಮಾಡ್ತಾರೋದು ತಪ್ಪು ಅಂತ ನೀನು ಹೇಳಿದ್ರೆ ನಿನಗೆ ತಿರುಗಿಸಿ ತಿರುಗುಮಾಣ ಕೊಡ್ತಾರವರು ಯಾಕಂದರೆ ಈಗ ಈ ಪ್ರಪಂಚದಲ್ಲಿ ಒಳ್ಳೆಯವರು ತುಂಬಾ ಕಡಿಮೆ ಇದೆ ಎಲ್ಲರೂ ಕಳ್ಳ ಇದು ಸುಳ್ಳು ಹೇಳೋದು ಮೋಸ ಮಾಡೋದು ತನ್ನಷ್ಟಕ್ಕೆ ತಾನೇ ಅಷ್ಟೇ ಹಿಂಗೆ ಪಕ್ಕದ ಮನೆಯವ್ರಿಗೂ ಕೂಡ ಹಿಂಗೆ ಒಂದು ಏನು ಸಹ ಕೊಡಲ್ಲ ನೀನು ಚೆನ್ನಾಗಿದೆಯಾ ಅಂತ ಕೂಡ ಮಾತಾಡಲ್ಲ ಯಾರು ಏನು ಕೇಳ್ತಾರೋ ಅನ್ನೋ ಹಾಗೆ ನಾನು ನನ್ನ ಮನೆ ನನ್ನ ಮಕ್ಕಳು ಅನ್ನೋ ಸ್ಥಿತಿಯಲ್ಲಿ ಬಂದಿದೆ ನಮ್ಮ ಸಮಾಜ ಫಸ್ಟ್ ಇರೋವಂತಹ ಪ್ರೀತಿ ವಾತ್ಸಲ್ಯವಾಗಲಿ ವಿಶ್ವಾಸವಾಗಲಿ ಅಕ್ಕಪಕ್ಕ ಜನಗಳ ನಡುವೆ ಇರುವ ಬಾಂಧವ್ಯವಾಗಲಿ ಇದೆಯಾ ಇಲ್ಲ ತಮ್ಮಷ್ಟಿಗೆ ತಾನು ತನ್ನ ಮನೆಯವರು ಅಷ್ಟೇ ಅದರಿಂದ ಬರೇ ಕಳ್ತನ ಸುಳ್ಳು ದರೋಡೆ ಬರೇ ಚಾಡಿ ಬರೇ ಕೆಟ್ಟತನೇ ಜಾಸ್ತಿ ಇರೋದು ಒಳ್ಳೆತನ ಕಡಿಮೆ ಒಳ್ಳೆ ಜನರು ತುಂಬಾ ಕಡಿಮೆ ಇದ್ದಾರೆ ಅದಕ್ಕೆ ಮಳೆ ಬೆಳೆ ಬರ್ತಾ ಇಲ್ಲ ಸಾವು ನೋವುಗಳೇ ಜಾಸ್ತಿ ಆಗಿದ್ದಾವೆ ಅನಿಷ್ಟ ರೋಗಗಳು ಕಾಡ್ತಾ ಇದ್ದಾವೆ ಯಾಕಂದರೆ ಒಳ್ಳೆತನ ಸತ್ತೋಗಿದೆಯಲ್ಲ ಅದಕ್ಕೆ ಒಳ್ಳೆತನ ಸತ್ತೋಗಿದೆಯಲ್ಲ ಅದಕ್ಕೆ ಅನಿಷ್ಟ ರೋಗಗಳನ್ನು ಕಾಡ್ತಾ ಇದ್ದಾವೆ ತಾನು ಮೇಲು ಕೀಡು ಜಾತೀಯತೆ ಅಯ್ಯೋ ಬಡವರು ಶ್ರೀಮಂತರು ಅನ್ನೋ ಜಾತೀಯತೆ ಅಂತೂ ಬೇಡ ಆ ಪೊಲೀಟಿಕ ಅದು ರಾಜಕಾರಣಿಗಳಂತೂ ಬೇಡ ಯಾರ ಬಗ್ಗೆ ನಾವು ಹೇಳೋ ಅವಶ್ಯಕತೆ ಇಲ್ಲ ಎಲ್ಲನೂ ನೀವು ನೋಡ್ತಾ ಇದ್ದೀರಾ ಹಾಂ ಇಲ್ಲಿ ನೋಡಿ ದಾರಿಯಲ್ಲಿ ಹೋಗ್ಬೇಕಾದ್ರೆ ನಾವು ಜೋಪಾನವಾಗಿ ನಾವು ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಆ ಕಡೆ ಕಡೆ ನೋಡಿ ನಾವು ಸಿಗ್ನಲ್ಲು ರಸ್ತೆಯ ಸಿಗ್ನಲ್ಲು ಟ್ರಾಫಿಕ್ ಸಿಗ್ನಲ್ ಅನ್ನು ನೋಡಿ ನಾವು ಅದರ ಅನುಸಾರವಾಗಿ ನಾವು ಪಾಲನೆಯನ್ನು ಮಾಡ್ಕೊಂಡು ಹೋದ್ರೆ ನಮ್ಮ ಪ್ರಾಣ ಉಳಿಯುತ್ತೆ ಇಲ್ಲಾಂದ್ರೆ ನಾವು ಕೂಡ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಡ್ತೀವಿ ಅದಕ್ಕೆ ಜಗ ಜಗ ಪರ್ ಚೌರೋ ಪರ್ ಜೋ ಸಂಕೇತ ಹೈ ಸರ್ಕಲ್ ಅಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ ನಾನು ಸರ್ಕಲ್ ಅಲ್ಲಿ ಆ ಕಡೆ ಈ ಕಡೆ ಟ್ರಾಫಿಕ್ ಸಿಗ್ನಲ್ ಇದೆಯಲ್ಲ ಅದನ್ನ ಪಾಲಿಸ್ಕೊಂಡೆ ನಾವು ನೋಡಿ ಅದನ್ನ ಫಾಲೋ ಮಾಡಿಕೊಂಡೆ ರಸ್ತೆ ದಾಟಬೇಕು ರಸ್ತೆಯನ್ನ ದಾಟಬೇಕು ಅಂತ ಹೇಳಿ ಹೇಳ್ತಾ ಇದ್ದಾನೆ ಇಲ್ಲಿ ನೋಡಿ ಅನುಶಾಸನ್ ಹಿ ಶಾಸನ್ ಹೈ ಅನುಶಾಸನ್ ಹಿ ಶಾಸನ್ ಹೈ ಅಂತ ಹೇಳಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಕವಿ ರಮೇಶ್ ಮಿಲನ್ ಕವಿ ಡಾಕ್ಟರ್ ರಮೇಶ್ ಮಿಲನ್ ನೇ ಬಹುತ್ ಅಚ್ಚೆ ಅಂತ ಸೇ ಕವಿತಾ ಕೊಲಕ್ಕೆ ಅನುಶಾಸನ್ ಹಿ ಶಾಸನ್ ಹೇ ಕಾನೂನೇ ಇದು ರೂಲ್ಸೇ ಒಂದು ಕಾನೂನು ಆಗಿ ಮಾಡಿದ್ದಾರೆ ಅಂತ ಹೇಳಿ ಒಂದು ಈ ಕವಿತೆಯನ್ನು ನಾವು ಇದು ನೋಡಿದ್ವಿ ಈಗ ಇಸ್ಕೆ ಕವಿ ಪರಿಚಯಲಿಕ್ಲೋ ಅವ್ರ ಇಸ್ಕೆ ಶಬ್ದಾರ್ಥ ಶಬ್ದಾರ್ಥ ಏನೇ ಕಠಿಣ ಶಬ್ದಕ್ಕೆ ಅರ್ಥ ಲಿಖ್ಲೋ ಬೆಡಬ್ ಬೆಡಬ್ ಅಂದರೆ ಅಡ್ಡಾದಿಡ್ಡಿ ಓಡಾಡೋದು ಅಡ್ಡಾದಿಡ್ಡಿ ಓಡಾಡೋದು ಬಾಂಟ್ ಅಂದರೆ ಬಾಂಡ್ ಜೋಹನ ಅಂದರೆ ಕಾಯುವುದು ಬಾಂಡ್ ಜೋಹನ ಅಂದರೆ ಕಾಯುವುದು ಗಮ್ ಅಂದರೆ ದುಃಖ ಗಮ್ ಅಂದರೆ ದುಃಖ ಸೌಗತ್ ಅಂದರೆ ಉಡುಗೊರೆ ಇನಾಮ್ ಸೌಗತ್ ಅಂದರೆ ಉಡುಗೊರೆ ಗಿಫ್ಟ್ ಸೌಗತ್ ಅಂದರೆ ಉಡುಗೊರೆ ಗಿಫ್ಟ್ ಅಂತ ಹೇಳಿ ಆಂಗ್ ಚುರಾನ ಅಂದರೆ ಎದುರಿಗೆ ಬರದೇ ಇರುವುದು ಓಡೋಗೋದು ಅದು ನೋಡ್ತಾ ಇದ್ದಾನೆ ಓಡಿ ನಡಿ ಅವ್ನು ನೋಡಿದ್ರೆ ಮತ್ತೆ ಎಲ್ಲಿ ಹಿಡ್ಕೊಡ್ತಾನೋ ಎಲ್ಲಿ ನೋಡ್ಬೇಕಾಗುತ್ತೋ ಏನು ಆಕ್ಸಿಡೆಂಟ್ ಆದರೆ ಯಾರಾದರೂ ನೋಡಿದ್ರೆ ಹಿಡಿಬಾ ಅಂತ ಕರಿಬೋದು ಯಾರಾದರೂ ಪರಿಚಯಸ್ತರಿದ್ರೆ ಹೋಗ್ಬಿಡೋಣ ಅಂತ ಹೇಳಿ ಆಂಗ್ ಚುರಾನ ಆಂಗ್ ಚುರ ಅಂದರೆ ಎದುರಿಗೆ ಬರೆದಿರುವುದು ಫೌರನ್ ಅಂದರೆ ತುರಂತ ಬೇಗ ಅಂತ ಹೇಳಿ ಫೌರನ್ ಫೌರನ್ ಜಾವೋ ಫೌರನ್ ಜಾವೋ ಉಸೆ ಬುಲಾಲಾವೋ ಬೇಗ ಹೋಗಿ ಅವನಿಗೆ ಕರ್ಕೊಂಡು ಬಾ ಫೌರನ್ ಜಾವೋ ಫೌರ ಅಂದರೆ ತುರಂತ್ ಅಂತ ಹೇಳಿ ಬೇಗ ಅಂತ ಹೇಳಿ ಅದಕ್ಕೆ ಫೌರ ಅಂತ ಹೇಳ್ತೇವೆ ಅನ್ಮೋಲ್ ಅಂದರೆ ಅಮೂಲ್ಯವಾದದ್ದು ಬೆಲೆ ಕಟ್ಟಲಾರದ ಬೆಲೆ
ಕಟ್ಟಲಾರದ ವಸುಗೆ ಅಮೂಲ್ಯ ಅಂತ ಹೇಳ್ತೀವಿ. ಮತ್ತೆ ಏನು ಹೇಳ್ತೀವಿ, ಅನ್ಮೋಲ್ ಅಂತ ಹೇಳ್ತೀವಿ. ಅನ್ಮೋಲ್ ಅಂದರೆ ಅದಕ್ಕೆ ಮೋಲ್ ಯಾವುದೂ ಇಲ್ಲ, ಮೋಲ್ ಅಂದರೆ ಬೆಲೆ, ಅನ್ಮೋಲ್ ಬೆಲೆ ಕಟ್ಟಲಾರದಂತಹ ವಸ್ತುವಿಗೆ ಅನ್ಮೋಲ್ ಅಂತ ಹೇಳಿ ಹೇಳ್ತೇವೆ. ಚೌರಹ ಅಂದರೆ ಚೌ ಅಂದರೆ ಚಾರು ನಾಲ್ಕು, ರಹ ಅಂದರೆ ರಸ್ತೆ ರಸ್ತೆ, ನಾಲ್ಕು ರಸ್ತೆಯಲ್ಲಿರುವ ನಾಲ್ಕು ರಸ್ತೆ ನಾಲ್ಕು ರಸ್ತೆ ಇರುವ ಸರ್ಕಲ್ಗೆ ನಾವು ನಾಲ್ಕು ರಸ್ತೆ, ಆ ಕಡೆ ಕಡೆ ನಾಲ್ಕು ಇರ್ತಾವಲ್ಲ ರಸ್ತೆಗಳು, ಅದಕ್ಕೆ ನಾವು ಸರ್ಕಲ್ ಅಂತ ಹೇಳಿ ಕರಿತೀವಿ. ಸರ್ಕಲ್ಗೆ ಚೌರಹ ಅಂತ ಹೇಳಿ ಕರಿತೀವಿ ನಾವು. ಶಬ್ದಾತ್ ಲಿಖ್ಲೋ. ಅಚ್ಛಾ ಬಚ್ಚೋ, ಇಸ್ ಕವಿತಾ ಸೇ ಆಪ್ ಸಭಿಕೋ ಕ್ಯಾ ಮಾಲೂಮ್ ಹುವಾ, ರಾಸ್ತೆ ಮೇ ಕೈಸೆ ಚಲನಾ, ರಾಸ್ತೆ ಮೇ ಚಲನೆ ಕೆ ಲಿಯೇ ಹಮ್ ಬಹುತ್ ಸೇ ಅನುಶಾಸನ್ ಕಿ ಪಾಲನ್ ಕರ್ನಾ ಚಾಹಿಯೇ, ಅನುಶಾಸನ್ ಅವರ ಶಾಸನ ಕಾ ಪಾಲನ್ ಕರ್ನಾ ಚಾಹಿಯೇ, ಕ್ಯೂಂಕಿ ಇಸ್ ಸೇ ಹಮ್ ಅಪ್ನಿ ಜಾನ್ ಠೀಕ್ ಠಾಕ್ ಅಪ್ನೆ ಘರ್ ಅಚ್ಚಿ ಅಚ್ಚಿ ಜಾನ್ ಸೇ ಠೀಕ್ ಠಾಕ್ ಘರ್ ಕೋ ಜಾ ಸಕ್ತೆ ಹೇ. ಲಾಲ್ ಲಾಲ್ ಹರಿ ಪೀಲಿ ಬತ್ತಿಯಾ ಅಂದರೆ ಟ್ರಾಫಿಕ್ ಸಿಗ್ನಲ್ಸ್ ಇರ್ತಾವಲ್ಲ ಲೈಟ್ಸು, ಯೆಲ್ಲೋ ಗ್ರೀನು ರೆಡ್ಡು, ಅದನ್ನು ನೋಡ್ಕೋಬೇಕು. ಎಲ್ಲೋ ಅಂದರೆ ಏನು ಮಾಡಬೇಕು, ರೆಡ್ ಬಂದರೆ ಏನು ಮಾಡಬೇಕು, ಎಲ್ಲೋ ಇದು ಗ್ರೀನ್ ಬಂದರೆ ಏನು ಮಾಡಬೇಕು, ಇದು ಜೀಬ್ರಾ ಕ್ರಾಸಿಂಗ್ ಬಂದರೆ ಏನು ಮಾಡಬೇಕು ಅಂತ ಹೇಳಿ ನಮಗೆ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ನಮಗೆ ಅನುಶಾಸನ್ ಗೊತ್ತಿರಬೇಕು. ಆ ಅನುಶಾಸನನ್ನು ನಾವು ಪಾಲನೆ ಮಾಡಿಕೊಂಡು ನಡ್ಕೊಂಡು ಬಂದರೆ ನಾವು ಸರಿಯಾಗಿ ಮನೆ ಹೊರಗಿಂದ ಮನೆಗೆ ಸರಿಯಾಗಿ ನಾವು ಜೀವಂತವಾಗಿ ಹೋಗಲು ಸಾಧ್ಯ. ಠೀಕ್ ಠಾಕ್ ಘರ್ ಜಾನ ಚಾಹಿಯೇ, ಅವರು ನಹೀ ತೋ ಘರ್ ಮೇ ರಹನೆ ವಾಲೋಕೋ ಅಯ್ಯೋ ಮೇರಾ ಬೇಟಾ ಯಹಾಂ ಪರ್ ಗಯಾ ಹೈ, ಮೇರಿ ಬೇಟಿ ಯಹಾಂ ಪರ್ ಗಯಿ ಹೈ, ಕ್ಯಾ ಹುವಾ ಕಿ ಕ್ಯೂಂ ಕಿ ಅಂತ ಹೇಳಿ ಮನೆಯವರಿಗೆ ಕಳವಳವಾಗುತ್ತೆ. ಅದಕ್ಕೆ ಆ ಪಾಲನೆಯನ್ನು, ಆ ಶಾಸನದ ಪಾಲನೆಯನ್ನು, ಕಾನೂನಿನ ಪಾಲನೆಯನ್ನು ಪಾಲಿಸಿದರೆ ನಾವು ಜೀವಿಸಲು ಸಾಧ್ಯ, ಇನ್ನೊಬ್ಬರಿಗೂ ಜೀವಂತವಾಗಿರಲು ಸಾಧ್ಯ. ನಮಗೆ ಬರುತ್ತೆ ಅಂತ ಹೇಳಿ ಬೇಕಾಬಿಟ್ಟಿಯಾಗಿ ಅಡ್ಡ ಅದಿಡಿಯಾಗಿ ನಡ್ಕೊಂಡು ಬರೋದು, ಬಸ್ ಗುದ್ದಿದ್ರು ಕೂಡ ನಮಗೆ ಮೈ ಮೇಲೆ ಎಚ್ಚರನೇ ಇರಲ್ಲ, ಆ ಥರ ಸೈಕಲ್ ಹೊಡ್ಕೊಂಡು ಬರೋದು, ಗಾಡಿ ಹೊಡ್ಕೊಂಡು ಬರೋದು, ಕೈ ಬಿಟ್ಟು ಸ್ಟೈಲಿಂದ ಇದು ಹೇರ್ ಸ್ಟೈಲ್ ಸರಿಯಾಗಿ ಮಾಡ್ಕೊಳ್ಳೋದು, ಕೈ ಬಿಟ್ಟು ಓಡಿಸೋದು ಅದೆಲ್ಲ ಮಾಡಬೇಡಿ. ಸ್ಪೀಡ್ ತಾನು ಮದ್ದು ನಾನು ಮದ್ದು ಅಂತ ಹೇಳಿ ಕಾಂಪಿಟೇಷನ್ ರೇಸ್ ಮಾಡ್ತಾ ಇದ್ದಾರೆ ಅನ್ನೋ ಹಾಗೆ ಓಡಾಡಬೇಡಿ. ಸ್ವಲ್ಪ ಸಾವಧಾನದಿಂದ ಸಾವಧಾನ ಬರ್ತೋ ರಾಸ್ತೆ ಪರ ಚಲನೆಕ್ಕೆ ಸಾವಧಾನ ಬರ್ತೋ, ಸ್ವಲ್ಪ ನೋಡಿಕೊಂಡು ಓಡಾಡಿ. ಆಮೇಲೆ ಯಾರಾದರೂ ಅಲ್ಲಿ ಬಿದ್ದು ಅಕಸ್ಮಾತ್ ಚಿಕ್ಕ ಪುಟ್ಟ ಗಾಯ ಆದರೆ, ಆಕ್ಸಿಡೆಂಟ್ ಆಗಿ ಹೋಗ್ಬಿಟ್ರೆ ಅಥವಾ ಆಕ್ಸಿಡೆಂಟ್ ಆಗಿ ಚಿಕ್ಕ ಪುಟ್ಟ ಗಾಯ ಅರ್ಧಂಬರ್ಧ ಜೀವ ಹೋಗಿರುತ್ತೆ, ಅಂಥವರಿಗೆ ಒಟ್ಟು ಆಕ್ಸಿಡೆಂಟ್ ಆದರೆ ಕೆಳಗೆ ಹಿಡಿದು ನೋಡಿ ಏನಾಗಿದೆ, ಯಾರಿಗೆ ಏನಾಗಿದೆ, ಪಾಪ ನೀರು ಕುಡಿಸ್ಬೇಕೇನೋ ಬಾಟ್ಲಲ್ಲಿ, ನಿಮ್ಗೆ ಯಾವಾಗ ನೀರಿಗೆ ಇಟ್ಕೊಂಡಿರಿ ಬಾಟ್ಲಲ್ಲಿ ನೀರು ಬೇಕಾದ್ರೆ, ಎಲ್ಲಾದರೂ ಹೀಗೆ ಸಿಕ್ಕಿದ್ರೆ ನೀರು ತೊಗೊಂಡು ಬಂದು ಕುಡಿಸಿ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗಿ, ನಿಮಗೂ ಪುಣ್ಯ ಬರುತ್ತೆ, ನಿಮ್ಮ ಮನೆಯವ್ರಿಗೂ ಪುಣ್ಯ ಬರುತ್ತೆ, ಒಂದು ಜೀವ ಓಡಿಸೋ ಪುಣ್ಯ ಬರುತ್ತಲ್ವಾ. ಇದು ಚಿಕ್ಕ ಪುಟ್ಟ ನೀವು ಕೆಲಸ ಮಾಡಿದ್ರೆ ನಿಮಗೆ ದೇವರು ಚೆನ್ನಾಗಿಟ್ಟಿರ್ತಾರೆ, ನಿಮ್ಮ ಮನೆಯವ್ರಿಗೂ ಕೂಡ ಕಾಯ್ತಾನೆ, ನಿಮಗೂ ಪುಣ್ಯ ಬರುತ್ತೆ, ಪ್ರಾಣ ಉಳಿಸಿದ್ದು ನಿಮಗೆ ಒಂದು ಪುಣ್ಯ ಬರುತ್ತೆ, ನಿಮ್ಮ ಮನೆಯವ್ರಿಗೂ ಚೆನ್ನಾಗಿರ್ತಾನೆ ದೇವರು, ನಿಮಗೂ ಚೆನ್ನಾಗಿರ್ತಾನೆ, ನೀವು ಪುಣ್ಯ ಕಟ್ಕೊಳ್ಳಿ. ನೋಡಿದ ತಕ್ಷಣ ಓಡ ಹೋಗಬೇಡಿ, ನೀವು ಪೊಲೀಸ್ ಕೇಸ್ ಆಗುತ್ತೆ ಅಂತ ಹೆದರ್ಬೇಡಿ, ಹಂಚಬೇಡಿ ಹಾಸ್ಪಿಟ್ಲಿಗೆ. ನಿಮಗೆ ಕೈಗಾಗೋಂಥ ಆಗುವಷ್ಟು ಸಹಾಯ ಮಾಡಿ, ನಿಮ್ಗೆ ಹತ್ರ ದುಡ್ಡಿಲ್ಲದ್ರೆ ಚಿಂತೆ ಇಲ್ಲ, ಬೇರೆಯವ್ರ ಸಹಾಯವನ್ನು ಕೇಳಿಕೊಂಡು ಯಾರಾದರೂ ವೆಹಿಕಲ್ಸ್ ತಂದರೆ ಅವ್ರಿಗೆ ಕರ್ಕೊಂಡು ಅದರಲ್ಲಿ ಹಾಸ್ಪಿಟ್ಲಿಗೆ ವೆಹಿಕಲ್ಸ್ನಲ್ಲಿ ಕೂಡಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ. ಮೂರ್ಛೆ ಬಿದ್ದರೆ ಅವನಿಗೆ ಅನ್ಕಾನ್ಷಿಯಸ್ ಆದರೆ ಅವನಿಗೆ ಕರ್ಕೊಂಡು ಗಾಡಿಯಲ್ಲಿ ಇದರಲ್ಲಿ ಕಾರಲ್ಲಿ ಯಾವ ಥರ ವೆಹಿಕಲ್ಸ್ ಇದೆ ನಿಮ್ಮದೇ ಇರಬೇಕಂತ ಇಲ್ಲ, ನೀವು ನೋಡಿದ್ರೆ ಯಾರ್ಗಾರ ವೆಹಿಕಲ್ಸ್ ಇಸ್ಕೊಂಡು ಅದ್ರಲ್ಲಿ ಮಲಗಿಸ್ಕೊಂಡು ಹಾಸ್ಪಿಟ್ಲಿಗೆ ಸಾಗಿಸಿ, ಇಲ್ಲದ್ರೆ ಆಂಬ್ಯುಲೆನ್ಸಿಗೆ ಫೋನ್ ಮಾಡಿ ಎಲ್ಲಿಂದಲೇ ಏನು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಪ್ರಾಣ ಉಳಿಸಿ. ಸುಮ್ಮನೆ ಆಕ್ಸಿಡೆಂಟ್ ಆಗಿದೆ, ದುರ್ಘಟನೆ ಹೋಗಿ ಚಲೋ ಜಯಂಗೆ ಅಂತ ಹೇಳಿ ಆಂಕ್ಷುರಾಕೆ ಮತ್ ಭಾಗ್ನ ಉನ್ಕೋ ಉಸ್ಕೆ ಬದಲೆ ಉನ್ಕಿ ಮದತ್ ಕರೋ, ಉನ್ಕಿ ಸಹಾಯತಾ ಕರೋ, ಕುಚ್ ಆಪ್ಕೆ ಪಾಸ್ ಪೈಸೆ ರಹೇ ಯಾ ನಯ ರಹೇ, ವಹಾ ಪರ್ ಖಡ್ಕೆ ಫೋನ್ ತೋ ರಹತಾ ಹೈ ನಾ ಸಭಿಕೆ ಪಾಸ್, ವಹಾ ಪರ್ ಖಡ್ಕೆ ಏಕ್ ಫೋನ್ ಕಾಲ್ ಕರಿಯೇ 108 ಪರ್ 108ಗೆ ಫೋನ್ ಮಾಡಿದರೆ ಆಂಬ್ಯುಲೆನ್ಸ್ ಬಂದು ತನ್ನಷ್ಟಕ್ಕೆ ತಾನೇ ಕರ್ಕೊಂಡು ಹೋಗ್ತಾರೆ. ಒಂದು ಯಾವುದರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಳ್ತಾರೆ, ಅವರಿಗೆ ಚಿಕಿತ್ಸೆಯನ್ನು ಸರಿಯಾದ ಟೈಮಲ್ಲಿ ಚಿಕಿತ್ಸೆಯನ್ನು ಪಡೆದರೆ ಅವರು ಇಷ್ಟವಾಗ್ತಾರೆ, ಅವರು ಆರಾಮಾಗ್ತಾರೆ, ಅವರು ಜೀವಂತವಾಗಿ ಉಳಿತಾರೆ, ಆ ಜೀವ ಉಳಿಸೋ ಪುಣ್ಯ ನಿಮಗೆ ಬರುತ್ತೆ. ಆದ್ರಿಂದ ಯಾವ ದುರ್ಘಟನಾ ಹೋನೆ ಪರ್ ಭೀ ತುಮ್ ಆಂಗ್ ಚುರಾಕರ್ ಮತ್ ಭಾಗ್ನ ಇಸ್ಕೆ ಬದಲೆ ಆಪ್ ಕುಚ್ ನಾ ಕುಚ್ ಮದತ್ ಕರೋ, ಸಹಾಯ ತಕರೋ, ದೂಸರೋಕಿ ಮದತ್ ತುಮ್ ಕರ್ನೆ ಸೇ ಭಗವಾನ್ ತುಮಾರಿ ಮದತ್ ಕರ್ತಾ ಹೈ, ತುಮಾರಿ ಮದತ್ ಕರ್ತಾ ಹೈ, ಭಗವಾನ್ ತುಮಾರ ಹಾತ್ ಪಕಡ ಕರ್ ಚಲಾತಾ ಹೈ, ಕಭಿ ತುಮ್ ಮುಸೀಬತ್ ಮೇ ಹೋ ತೋ ಉಸ್ ಮುಸೀಬತ್ ಕೋ ಪಾರ್ ಕರ್ತಾ ಹೈ, ಹರ್ ತುಮಾರಿ ಮುಷ್ಕಿಲ್ ಕೋ
आसान करता है। तुम दूसरों की मदद करते हो तो भगवान तुम्हारी सब मदद करता है, तुम्हारी और तुम्हारे घर वालों की मदद करता है। इसीलिए कोई भी छोटी मोटी सहायता करने से पीछे मत हटना, कोई भी हो, लड़की हो या लड़का, कोई भी हो, कोई भी छोटी मोटी सहायता करने से पीछे मत हटना, पीछे मत हटना। सभी को, सभी की मदद करना, दूसरों की मदद करने में, दूसरों की मदद करना ये मनुष्य धर्म है अल्वा। ಬೇರೆರ ಸಹಾಯ ಮಾಡಬೇಕಾದ್ರೆ ಮನುಷ್ಯ ಧರ್ಮ ಮನುಷ್ಯತ್ವ ಅಷ್ಟನರ ಇಲ್ವಾ ನಿಮಗೆ ಮನುಷ್ಯತ್ವ? ಮತ್ತೆ ಮಾನವೀಯ ಗುಣ ಉಳ್ಳವರು ನಾವು, ಮಾನವರು ನಾವು. ಮೃಗಗಳಾಗಿ ವರ್ತಿಸಿದ್ರೆ ಏನ್ ಲಾಭ? ನೀವು ಓಡೋದ್ರೆ ಮೃಗಗಳಿಗೆ ಅನ್ವಿಸುತ್ತೆ. ನಾವು ಮಾನವರು, ನಮ್ಮಲ್ಲಿ ಸ್ವಲ್ಪ ಕೂಡ ಮಾನವೀಯತೆಯನ್ನು ಉಳಿಸ್ಕೊಂಡಿರ್ಬೇಕು. ನಾವು ಬೇರೆಯವರಿಗೆ ಸಹಾಯ ಮಾಡುವ ಮನೋಭಾವನೆಯನ್ನು ಹೊಂದಿರಬೇಕು ಅಲ್ವಾ? ಬೇರೆಯವರ ಮನ, ಬೇರೆಯವರ ಕಣ್ಣೀರ, ನೊಂದವರ ಕಣ್ಣೀರ ಹೊರಡಿಸಬೇಕು. ಹಸಿದವನಿಗೆ ಅನ್ನ ನೀಡುವುದೇ ಧರ್ಮ ಎನ್ನುವ ಹಾಗೆ, ಈಗ ಯಾರಾದರೂ ಹಸ್ಕೊಂಡು ಬರ್ತಾರೆ, ಇಲ್ಲ ಆಗಿಲ್ಲ ಹೋಗಿ ಬರಮ್ಮ ಮುಂದಕ್ಕೆ ಹೋಗಿ ಬರಮ್ಮ ಅನ್ನೋದು ಒಂದು ದೊಡ್ಡಷ್ಟಿಕೆನ? ನಾವು ಊಟ ಮಾಡೋದ್ರಲ್ಲಿ ಸ್ವಲ್ಪ ಹಂಚಿಕೊಂಡು ತಿನ್ನು, ಆ ಮಜಾನೆ ಬೇರೆ ಇರುತ್ತೆ ಅಲ್ವಾ? ಎಲ್ಲನೂ ತಿನ್ನೋದು ಹೊಟ್ಟೆಗೆ, ಸ್ವಲ್ಪ ಕಡಿಮೆ ತಿನ್ನೋ, ಏನು ಸತ್ತೋಗ್ಬಿಡ್ತೀವ ನಾವು? ಸತ್ತೋಗ್ಬಿಡ್ತೀವಾ? ನಾನು ಎಷ್ಟೋ ಸರಿ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟಿದ್ದೀನಿ ಕೂಡಿಸ್ಕೊಂಡು, ಭಿಕ್ಷುಕರಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟಿದ್ದೀನಿ. ನನಗೆ ಅಂತ ಹಾಕ್ಕೊಂಡಿದ್ದು ಅವರಿಗೆ ಕೊಟ್ಟು ನಾನು ಬೇರೆದು ಮಾಡ್ಕೊತಿದ್ದೀನಿ ಎಷ್ಟೋ ಸರಿ. ಹಾಗೆ ಹಸಿದವರಿಗೆ ಅನ್ನ ನೀಡುವುದೇ ಧರ್ಮ, ಅದೆಲ್ಲ ಮಾನವೀಯತೆ, ಅದೆಲ್ಲ ಧರ್ಮ. ಮಾನವ ಕುಲದಲ್ಲಿ ಹುಟ್ಟಿರುವಂಥವರು ಪ್ರತಿಯೊಬ್ಬರು ನಾವು ಧರ್ಮದ ಹಾದಿಯಲ್ಲಿ ನಡಿಬೇಕು. ನಾವು ಒಳ್ಳೆಯವ್ರಿಗೆ, ನಾವು ನೊಂದವರಿಗೆ ಕಣ್ಣು ಹೊಡೆಸಿದ್ರೆ ನಮ್ಮ ಕಣ್ಣು ದೇವ್ರು ಹೊಡೆಸ್ತಾನೆ ಇಲ್ವಾ? ಅದಕ್ಕೆ ಯಾವಾಗಲೂ ಸದ್ನಡತೆಯಿಂದ, ಸನ್ನುಡಿಯಿಂದ, ಸದ್ಮಾರ್ಗವನ್ನು ನೋಡಿ ನಾವು ನಡಿಬೇಕು. ಒಳ್ಳೆ ರೀತಿಯಾಗಿ ನಾವು ಒಳ್ಳೆಯದಾಗಿದ್ರೆ ನಮಗೆ ದೇವರು ಒಳ್ಳೆಯದನ್ನೇ ಮಾಡ್ತಾನೆ. ನಾವು ಬೇರೆಯವ್ರಿಗೆ ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಮಾಡ್ತಾನೆ. ನಾವು ಬೇರೆಯವ್ರಿಗೆ ಕೆಟ್ಟದನ್ನು ಮಾಡಿದ್ರೆ ಕೆಟ್ಟದನ್ನು ಕಟ್ಟಿಟ್ಟ ಬುತ್ತಿ ಅಂತಾರಲ್ಲ ಹಾಗೆ, ನಮಗೆ ದೇವರು ಕೆಡಕನ್ನೇ ಮಾಡ್ತಾನೆ. ಅದಕ್ಕೆ ಎಲ್ಲರೂ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಸದ್ಬಾಳಲ್ಲಿ, ಸದ್ನಡಿಗೆಯಲ್ಲಿ, ಸಣ್ಣುಡಿಯಲ್ಲಿ, ಸಣ್ಮಾರ್ಗವನ್ನು ಹುಡುಕೊಂಡು ನಡೆಯಿರಿ ಅಂತ ಹೇಳಿ ಅಬ್ಬು ಅನುಶಾಸನ್ ವಿಶಾಸನ್ ಈಸ್ ಪಾಠ ಕೋ ಅಚ್ಚಿ ತರಿಕೆ ಸೇ ಸಮಜ್ ಪಾಯೆ ಹೇ ಕರ್ಕೆ ಮೇ ಸಮಜಿ ಹೂ. ಅಗಲಿ ಕಕ್ಷಾ ಮೇ ಸ್ವಾಮಿ ವಿವೇಕಾನಂದ ಜಿ ಕೆ ಪ್ರಶ್ನೆ ಉತ್ತರ ದೋ ತೀನ್ ವಾಕ್ಯ ಮೇ ಹೇ ನಾ ವೋ ಲಿಖಾತಿ ಹೂ ಔರ್ ಅನುಶಾಸನ್ ಕಿ ಶಾಸನ್ ವೋ ಭಿ ಪ್ರಶ್ನೆ ಉತ್ತರ ಅಗಲಿ ಕಕ್ಷಾ ಮೇ ಲಿಖಾತಿ ಹೂ. ಹಾಂ, ಆಪ್ ಸಭಿ ಕೋ ಧನ್ಯವಾದ. ಆಪ್ ಸಭಿ ರೋಡ್ ಪರ್ ಜಾತೆ ವ ಟ್ರಾಫಿಕ್ ಸಿಗ್ನಲ್ ಗೌರ್ ಕರ್ಕೆ ಸಭಿ ಭಿ ದೇಖ ಕರ್ ಚಲನಾ, ಓಕೆನಾ? ಎಸ್, ಸಭಿ ಕೋ ಧನ್ಯವಾದ.